ವೈದ್ಯರ ಒಗ್ಗರಣೆ. ವಲ್ಲಭಾಚಾರ್ಯರು 1862 ಕಮಲಪುರದ ಅಮಲ್ದಾರರಾಗಿದ್ದರು. ಆ ಕಾಲದಲ್ಲಿ ಜನಗಳಿಗೆ ಕುಂಪಣಿ ಸರ್ಕಾರದಲ್ಲಿ ಹುದ್ದೆ ದೊರಕುವುದಕ್ಕೆ ಅಷ್ಟೊಂದು ತೊಂದರೆ ಇರಲಿಲ್ಲ. ಜನಗಳಲ್ಲಿ ಸಾಕಷ್ಟು ಅನುಕೂಲತೆ ಇದ್ದಿತ್ತು. ಹೊಟ್ಟೆ ತುಂಬ ಉಂಡು ಕೂತುಕೊಳ್ಳಬಹುದಾದಷ್ಟು ಇದ್ದಿತ್ತು. ಸರ್ಕಾರಿ ಹುದ್ದೆಗಳಿಗೋಸ್ಕರ ಮೇಲಾಟ ಇರಲಿಲ್ಲ, ಪೇಚಾಟ ಇರಲಿಲ್ಲ, ಇಂದಿನಂತೆ ಅನೇಕ ಪರೀಕ್ಷೆಗಳು ಇರಲಿಲ್ಲ. ಒಂದು ಬಹಿರಂಗ ಪರೀಕ್ಷೆ, ಒಂದು ಅಂತರಂಗ ಪರೀಕ್ಷೆ ಇಷ್ಟೇ. ವಲ್ಲಭಾಚಾರ್ಯರು ಬಹಿರಂಗ ಪರೀಕ್ಷೆಯನ್ನು ತೇರಿದ್ದರು. ಕಲೆಕ್ಟರ್ ರೋರಿಂಗ್ ದೊರೆಗಳು ಇವರ ಅಂಗವನ್ನು ತಾನೇ ಸ್ವತಃ ನೋಡಿದ್ದರು. ಇವರ ಸ್ಥೂಲ ದೇಹ, ಗೋಷ್ಪದ ಕೇಶ, ದೀರ್ಘನಾಮ, ಕರ್ಣತುಳಸಿ, ಗಂಧಲೇಪನ, ಲಂಬೋದರ, ಇವೇ ಅಮಲ್ದಾರ್ ಹುದ್ದೆಯ ಮುಖ್ಯ ಲಕ್ಷಣಗಳಾಗಿದ್ದವು. ರೋರಿಂಗ್ ದೊರೆಗಳು ಸಂಸ್ಕೃತ ಭಾಷಾ ಪ್ರಿಯರು, ದೇಶೀಯರ ಪ್ರಸನ್ನರು. ವಲ್ಲಭಾಚಾರ್ಯರು ಸಂಸ್ಕೃತ ಭಾಷಾಭಿಜ್ಞರೆಂದು ಕಲೆಕ್ಟರ್ ದೊರೆಗಳ ತಿಳುವಳಿಕೆಗೆ ಹೇಗೋ ಬಂದಿತ್ತು. ಆಚಾರ್ಯರು ಚತುರ್ವೇದಗಳ ಸಂಗ್ರಹ ಮಾಡಿ ಇಟ್ಟಿದ್ದರು. ಭಾರತ ರಾಮಾಯಣ ಕಥಾಭಾಗವನ್ನು ಬಾಲ್ಯದಲ್ಲಿಯೇ ಕೇಳಿದ್ದರು ಹಾಗೂ ಸಂಸ್ಕೃತ ಸಂಧ್ಯಾವಂದನೆಯ ಪುಸ್ತಕ ಪಾಠವು ಅವರಿಗೆ ನಿರಂತರವೂ ಇದ್ದಿತ್ತು. ಕಮಲಪುರದ ಅಮಲ್ದಾರರಲ್ಲಿ ಇವರಷ್ಟು ಮಹಾಕೀರ್ತಿಯನ್ನು ಯಾರೂ ಪಡೆದಿರಲಿಲ್ಲ. ಅವರಿಗೆ ಇಂಗ್ಲೀಷು ಭಾಷಾ ಜ್ಞಾನವು ಇತ್ತೋ ಇಲ್ಲವೋ ನಾವು ಅರಿಯೆವು. ಇಂಗ್ಲೀಷು ಮಾತನಾಡಲು ತಿಳಿದಿತ್ತು ಎಂದು ನಮ್ಮ ಮನೆ ಅಜ್ಜಿಯೊಂದು ಈಗಲೂ ಹೇಳುತ್ತಿರುವಳು. ಇವರ ಜಡ್ಜ್ಮೆಂಟ್ಗಳು ಬಹಳ ನೂತನವಾಗಿತ್ತವೆಂದು ಬಜಾರಿನಲ್ಲಿ ಈಗಲೂ ವರ್ತಮಾನವಿದೆ. ವಲ್ಲಭಾಚಾರ್ಯರು ಪೀನಲ್ ಕೋಡನ್ನು ಎಷ್ಟು ಚೆನ್ನಾಗಿ ಮನ್ನಿಸುತ್ತಿರಲಿಲ್ಲ. ಆ ಕೋಡು ಬಿಳಿ ಜನರ ತಲೆಯ ಮೇಲೆ ಚೆನ್ನಾಗಿ ತೋರುವುದಲ್ಲದೆ ನಾವು ಅದನ್ನು ಧರಿಸುವುದಕ್ಕೆ ಎತ್ತುಗಳಲ್ಲವೆಂದು ಅವರ ಅಭಿಪ್ರಾಯವಿತ್ತು. ಜಡ್ಜ್ಮೆಂಟ್ಗಳಲ್ಲಿ ಭಾರತ ರಾಮಾಯಣದಿಂದಲೇ ಬೇಕಾದಷ್ಟು ಆಧಾರಗಳನ್ನು ಕೊಟ್ಟು ಕೇಸುಗಳನ್ನು ತೀರಿಸುತ್ತಿದ್ದರು. ಅವರು ನಿರಪರಾಧಿಗಳಿಗೆ ಆಧಾರರಾಗಿದ್ದರು. ದಂಪತಿಗಳ ವಾದವಿವಾದಗಳು ಕಚೇರಿಗೆ ಬಂದರೆ ಅವರ ಮನಸ್ಸು ಇಂದಿನ ಸಮಾಜ ಸುಧಾರಕರ ಮನಸ್ಸಿನಂತೆ ಹೆಂಗಸಿನ ಪಕ್ಷವಾಗಿ ಮಾಲುತ್ತಿರುವುದು. ಹೆಂಗಸರು ಸಾಕ್ಷಿಗಾರರಾಗಿದ್ದರೆ ಅವರನ್ನು ದಯಾದೃಷ್ಟಿಯಿಂದ ನೋಡಿ ಅದರ ಆಧಾರದಿಂದಲೇ ಕಕ್ಷಿಗಳಿಗೆ ಗುಣ ಮಾಡುತ್ತಿದ್ದರು. ಅಮಲ್ದಾರರಿಗೆ ತಿಂಗಳಿಗೆ ಒಂದು ಬಾರಿ ಸರ್ಕಿಟ್ ತಿರುಗುವ ಸಂಪ್ರದಾಯವಿತ್ತು. ಈ ಸರ್ಕಿಟ್ ಸುಖಭೋಗದಲ್ಲಿ ಅಮಲ್ದಾರರ ಹೆಡ್ ಮುನಿಷಿ ವೈಕುಂಠ ವ್ಯಾಸಾಚಾರ್ಯರಿಗೂ ಪಾಲಿತ್ತು. ಸರ್ಕಿಟ್ಗೆ ಸರ್ಕಾರಿ ಉದ್ಯೋಗಸ್ಥರು, ಅವರ ಆಪ್ತ ಮಿತ್ರರು ಯಮನ ಮದುವೆ ದಿಬ್ಬಣದಂತೆ ಏಕತ್ರವಾಗಿ ಹೋಗುತ್ತಿದ್ದರು. ಅಂದು ಸರಕಾರದ ಉದ್ಯೋಗಸ್ಥರಿಗೆ ಸಂಬಳ ಕಡಿಮೆ, ಸರ್ಕಿಟ್ ಹೆಚ್ಚು. ಅದು ಕಾರಣದಿಂದ ಉದರ ನಿರ್ವಾಹವು ಒಟ್ಟಾರೆ ಸರಿ ಹೋಗುತ್ತಲಿತ್ತು. ಗುಮಾಸ್ತ ಶ್ರೀರಂಗ ಸೂರ್ಯವರ ಮಗಳ ಮದುವೆಯನ್ನು ನಿಶ್ಚಯಿಸಿ ಅಮಾಲ್ದಾರರೊಡನೆ ಜಮಾಬಂದಿಯ ಸರ್ಕಿಟ್ಟಿಗೆ ಹೋಗಬೇಕೆಂದಿದ್ದರು. ಮುನಿಷಿ ಹಯವದನರ ತಂದೆಯವರು ಬಿತ್ತು ಹೋದ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಲು ಆಲೋಚಿಸಿ ಈ ವರ್ಷ ಸಪ್ತಗ್ರಾಮದಲ್ಲಿ ನಡೆಯುವ ಜಮಾಬಂದಿಯ ಮಹೋತ್ಸವಕ್ಕೆ ಮಗನೊಡನೆ ಹೊರಡಲಿದ್ದರು. ಆದರೆ ಈ ವರ್ಷ ಅಮಾಲ್ದಾರರು ಯಾರನ್ನು ಬರಲಿಸದೆ ತನ್ನ ಹೆಡ್ ಮುನಿಷಿ ವೈಕುಂಠ ವ್ಯಾಸಾಚಾರ್ಯರ ಸಮೇತರಾಗಿ ಸರ್ಕಿಟ್ಗೆ ತೆರಳಿದರು. ಸಪ್ತಗ್ರಾಮವು ಕಮಲಪುರದಿಂದ 40 ಮೈಲು ದೂರ. ಈಗ ಸಪ್ತಗ್ರಾಮಕ್ಕೆ ಹೋಗಲು ರಾಜಮಾರ್ಗವಿದೆ. 30 ವರ್ಷಗಳ ಹಿಂದೆ ಸಪ್ತಗ್ರಾಮಕ್ಕೆ ಹೋಗುವವರು ಮೊದಲು ದೋಣಿ ಹತ್ತಿ ವೀರಪುರದಲ್ಲಿ ಇಳಿಯಬೇಕಿತ್ತು. ರೋರಿಂಗ್ ದೊರೆಗಳು ಕುದುರೆಯನ್ನು ಏರಿ ವೀರಪುರಕ್ಕೆ ಹೋದರು. ವೀರಪುರದವರು ದೊರೆಗಳನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಕಳುಹಿಸಿದರು. ದೊರೆಗಳು ಮಹಾವಾದ್ಯ ಘೋಷದೊಡನೆ ಸಪ್ತಗ್ರಾಮಕ್ಕೆ ಬಂದರು. ಊರಲ್ಲೆಲ್ಲ ತೋರಣಗಳ ಶೃಂಗಾರ, ಜೈನರ ಬಸ್ತಿಗಳಲ್ಲೆಲ್ಲ ಧ್ವಜದ ಅಲಂಕಾರ. ಜಮಾಬಂದಿಗೆ ಬಂದಿದ್ದ ಕಲೆಕ್ಟರ್ ದೊರೆಗಳು ನೋಡಬೇಕಾದ ಶಿಲ್ಪ ಚಿತ್ರಗಳನ್ನೆಲ್ಲ ನೋಡಿದರು. ಅವಶ್ಯವಿದ್ದ ಶಾಸನಗಳ ಪ್ರತಿಗಳನ್ನು ಸಂಪಾದಿಸಿದರು. ಬಸ್ತಿಯ ಭಂಡಾರದಲ್ಲಿದ್ದ ಪುಸ್ತಕಗಳನ್ನು ಕುರಿತು ಪ್ರಸ್ತಾಪ ಬಂತು. ಜೈನರ ಮುದಿಗುರುಗಳು ಅವನ ಹೊರಕೊಡುವುದಕ್ಕೆ ಒಪ್ಪಲಿಲ್ಲ. ದೊರೆಗಳು ಪುಸ್ತಕಗಳ ಆಶಯನ್ನು ಬಿಟ್ಟು ಜಮಾಬಂದಿಯನ್ನು ಮುಗಿಸಿದರು. ಜಮಾಬಂದಿ ಎಂಬುದು ಹಿಂದೂಸ್ತಾನಿ ಭಾಷೆಯ ಪದವು. ಸರಕಾರಕ್ಕೆ ವರ್ಷಂಪ್ರತಿ ಬರುವ ಭೂಮಿಯ ತೇರ್ವೆಯ ಜಮೆಯನ್ನು ಬಂದ್ ಮಾಡುವುದು, ಮುಗಿಸುವುದು ಎಂಬ ಅರ್ಥವನ್ನು ಕೆಲವರು ಕಲ್ಪಿಸಿರುವರು. ಇದು ಶುದ್ಧ ತಪ್ಪು. ಜಬಾನ್ ಬಂದ್ ಎಂದರೆ ನಾಲಿಗೆಯನ್ನು ಕಟ್ಟುವುದು. ಇದು ಅಪಭ್ರಂಶವಾಗಿ ಜಮಾಬಂದ್ ಎಂದಾಯಿತು. ಜನಗಳ ಹಾಲ್ ಹವಾಲೆಯನ್ನು ಹೇಳುವ ನಾಲಿಗೆಯನ್ನು ಕಟ್ಟುವುದು ಎಂಬ ಅರ್ಥ. ಈ ಅರ್ಥಕ್ಕೆ ಸರಿಯಾಗಿ ಮುಂಚಿನವರು ಕುಳುವಾರುಗಳ ಸ್ಥಿತಿಗತಿಗಳನ್ನು, ಮೋರೆ ಗೋಳುಗಳನ್ನು ಕೇಳಿ ದವಸ
ತುಟ್ಟಿಯಾದ ಕಾಲದಲ್ಲಿ ತೀರೆಯಲ್ಲಿ ಬೇಕಾದಷ್ಟನ್ನ ಮುಚ್ಚುರೆ ಕೊಟ್ಟು ಅವರ ಬಾಯನ್ನ ಕೂಗನ್ನ ತಡೆಸುತ್ತಿದ್ದರು. ಅಮಲ್ದಾರರು ಸರ್ಕೀಟಿಗೆ ಬರುವ ಹಾಗಿದ್ದರೆ ಅವರಿಗೋಸ್ಕರ ಅಡಿಗೆಯವರನ್ನ ಒದಗಿಸುವುದು ಪಟೇಲನ ಕಷ್ಟತರದ ಕೆಲಸವಾಗಿತ್ತು. ವಲ್ಲಭಾಚಾರ್ಯರು ಸ್ತ್ರೀಪಾಕ ನಿಯಮಿಸಿದರು. ಅವರಿಗೆ ಹೆಂಗಸರ ಅಡಿಗೆ ಮೆಚ್ಚುತ್ತಲಿತ್ತಲ್ಲದೆ ಗಂಡಸರ ಅಡಿಗೆ ರುಚಿಸುತ್ತಿರಲಿಲ್ಲ. ಅದು ಕಾರಣ ಆಚಾರ್ಯರು ಹೋಗುವ ಸ್ಥಳಗಳಲ್ಲಿ ಅವರ ಬಗ್ಗೆ ಅಡಿಗೆಯ ಹೆಂಗಸರನ್ನು ಪಟೇಲರು ಕೊತ್ತು ಹಚ್ಚುತ್ತಿದ್ದರು. ಆದರೆ ಒಂದೆರಡು ದಿನಗಳ ಚಾಕ್ರಿಗೆ ಹೆಂಗಸರು ನಿಲ್ಲುವುದು ಈಚೀಚೆಗೆ ಒಪ್ಪುತ್ತಿರಲಿಲ್ಲ. ಒಂದೊಂದು ಪ್ರಸಂಗದಲ್ಲಿ ವಲ್ಲಭಾಚಾರ್ಯರಿಗೆ ಅಡಿಗೆ ಮಾಡಲು ಹೋದ ಹೆಂಗಸನ್ನು ಗಂಡನು ವಿನಾಕಾರಣವಾಗಿ ಬಿಟ್ಟು ಬಿಡುತ್ತಿದ್ದನು. ಒಂದೊಂದು ಪ್ರಸ್ತುತಿಯಲ್ಲಿ ಅಂತ ಹೆಂಗಸನ್ನ ಬಹಿಷ್ಕಾರ ಪ್ರಕರಣಕ್ಕೆ ಜಾತಿ ಗೃಹಸ್ಥರು ಒಳಗಾಗಿಸುತ್ತಿದ್ದರು. ಅದು ಅಲ್ಲದೆ ಸಪ್ತಗ್ರಾಮದಲ್ಲಿ ಬ್ರಾಹ್ಮಣರು ಕಡಿಮೆ. ಪಟೇಲನು ಎಷ್ಟು ಪ್ರಯತ್ನ ಮಾಡಿದರೂ ಅಡಿಗೆಯವಳು ಒಪ್ಪಳಾದರೂ ಸಿಕ್ಕದೆ ಹೋದಳು. ಹೊತ್ತು ಏರಿ ಬಂತು. ಅಮಲ್ದಾರರ ಕಚೇರಿಯಲ್ಲಿ ಹಾಡು ಹಾಡಲು ತೊಡಗಿದರು. ಅಮಲ್ದಾರರು ಕಚೇರಿಯಿಂದ ಕೆಲಸ ಮುಗಿಸಿ ಬರುವ ಮೊದಲು ಸಂತೋಷಚಿತ್ತರಾಗಿ ಹಾಡುವ ಅಭ್ಯಾಸವಿತ್ತು. ಹೊರಗಿದ್ದ ಪಟೇಲನಿಗೆ ಹಾಡು ಕೇಳಿಸುತ್ತಿತ್ತು. ತರಬೇಕು ತರುಣಿಯಳ ಕಾಮನ ಮುಂಗೈ ಅರಗಿಣಿಯಂದಿಹಳ, ಸ್ಮರಣ ಸಿಂಗಾಡಿ ಪೊರ್ಬಿನ ನೀರೆ, ಮಲ್ಲಿಗೆ ಪರಿಮಳಿಸುವ ಮೈಯವರ ಕರಿಗಮನವೇ, ಹೀಗೆ ಹಾಡುತ್ತಾ ಕಟ್ಟಿಟ್ಟ ದಪ್ತರದ ಮೇಲೆ ಕೈ ಬಿಡಿದು ತಾಳ ಹಾಕುತ್ತಲಿದ್ದರು. ಅಮಲ್ದಾರರು ಮನೆಗೆ ಬರುವ ಹೊತ್ತಾಯ್ತೆಂದು ಪಟೇಲನು ಅರಿತನು. ಆದರೆ ಅಡಿಗೆಯು ಏನೂ ಸಿದ್ಧವಾಗಲಿಲ್ಲ. ಪಟೇಲನು ಜಾತಿಯಲ್ಲಿ ಜೈನ, ತಾನೇ ಅಡಿಗೆ ಮಾಡುವುದಕ್ಕೆ ಉಪಾಯವಿಲ್ಲ. ಅಮಲ್ದಾರರು ಮಾರ್ಗಕ್ಕೆ ಇಳಿದರು. ಪಟೇಲನ ಎರಡೂ ಕೈಗಳನ್ನು ಸರಿಯಾಗಿ ಜೋಡಿಸಿ ದೊಡ್ಡ ನಮಸ್ಕಾರವನ್ನು ಮಾಡಿದನು. ನಮಸ್ಕಾರ ಮಾಡಿದಷ್ಟಕ್ಕೆ ಅಮಲ್ದಾರ ಸಿಟ್ಟು ಇಳಿಯುವುದೆಂದು ಪಟೇಲನು ತಿಳಿದಿದ್ದನು. ಅಮಲ್ದಾರರು ಪಟೇಲನ್ನು ನೋಡಿ, ಪದ್ಮರಾಜ, ಇವತ್ತು ಅಡಿಗೆಗೆ ಯಾರು ಎಂದು ಕೇಳಿದರು. ಪಟೇಲನು ಮತ್ತೊಂದು ನಮಸ್ಕಾರವನ್ನು ಸಮರ್ಪಿಸಿ, ಬುದ್ಧಿ, ಇಂದು ಎಲ್ಲೆಲ್ಲಿ ಹುಡುಕಿದ್ರೂ ಯಾರೂ ಸಿಕ್ಕಿಲ್ಲ ಎಂದು ಹೇಳಿ ಪುನಃ ಕೈಮುಗಿತನು. ಅಮಲ್ದಾರ, ಅದೇನು ಸಂಗತಿ, ಈಗ ಹೊತ್ತೇರಿತು, ಅನ್ನವಿಲ್ಲದೆ ಉಪವಾಸ ಬೀಳೋದೇನು? ಪಟೇಲನು, ಅಪ್ಪಣೆಯಾದಂತೆ ನಡೆದುಕೊಳ್ಳುತ್ತೇನೆ. ಇಲ್ಲಿ ಬ್ರಾಹ್ಮಣರು ಯಾರೂ ಇಲ್ಲ ಬುದ್ಧಿ, ಎಲ್ಲರೂ ಶ್ರೀಕಾಂತ ಜಾತ್ರೆಗೆ ನಡೆದು ಬಿಟ್ಟಿದ್ದಾರೆ ಬುದ್ಧಿ ಎಂದು ಹೇಳಿ ಕೈ ಜೋಡಿಸಿ ಮತ್ತೆ ತನ್ನ ಮಣಿಗಂಟನ್ನು ಸವರುತ್ತಾ ನಿಂತಿದ್ದನು. ಅಮಲ್ದಾರ, ಈಗ ಯಾರನ್ನಾದರೂ ಹಿಡಿಯದಿದ್ರೆ ಉಪಾಯವಿಲ್ಲವಷ್ಟೇ, ಯಾರನ್ನಾದರೂ ಬಿಟ್ಟಿಗೆ ಹಿಡಿದ್ರೆ ಸರಿ. ಪಟೇಲ, ಹಣ ಕೊಟ್ಟರೆ ಆಳು ಸಿಕ್ಕೊಲ್ಲಲ್ಲ, ಇಲ್ಲಿ ಬಿಟ್ಟಿಗೆ ಯಾರು ಬರ್ತಾರೆ? ಪಟೇಲನು ಈ ಸಲ ನಮಸ್ಕಾರ ಮಾಡಲಿಲ್ಲ. ಅಮಲ್ದಾರ ಸಿಟ್ಟಿಗೆದ್ದರು. ಪಟೇಲನ ಮಾತುಗಳಲ್ಲಿ ಬುದ್ಧಿ ಕಾವಂದ್ರೆ ಎಂಬ ನುಡಿಗಳೂ ಇರಲಿಲ್ಲ. ಅಮಲ್ದಾರರು ಎಲ್ಲ ಯಾರಿಗಾದರೂ ಬಿಟ್ಟಿಗೆ ಹಿಡಿದ್ರೆ ತಂದ್ರೆ ಸರಿ, ಇಲ್ಲಾಂದ್ರೆ ನಿನ್ನ ಕೆಲಸಕ್ಕೆ ರಾಜೀನಾಮೆ ಕೊಡು, ನಡಿ ಎಂದು ಕದರಿಸಿದರು. ಅಮಲ್ದಾರರಿಗೂ ಪಟೇಲನಿಗೂ ಈ ರೀತಿ ಮಾತು ನಡೆಯುತ್ತಲಿರುವುದನ್ನು ದಾರಿಗೊನೊಬ್ಬ ನೋಡಿ ಅಲ್ಲಿಯೇ ತಳುವಿದನು. ಅವನು ಶ್ರೀಕಾಂತ ಜಾತ್ರೆಗೆ ಹೋಗುವವನು. ಅವನ ವಿಷಯವಾಗಿ ಸವಿಸ್ತಾರವಾಗಿ ಮತ್ತೆ ಹೇಳುವೆವು. ಅವನು ಅಮಲ್ದಾರರನ್ನು ನೋಡಿದನು. ನೋಡಿ ಕೈಮುಗಿಯದೆ ಏನೋ ಕಾರಣದಿಂದ ನಗುತ್ತಾ ಹೋಗುತ್ತಿದ್ದನು. ಅವನ ನಗುವಿನಿಂದ ಅಮಲ್ದಾರರ ಹಸಿದ ಹೊಟ್ಟೆಗೆ ಬಿಸಿ ಕೆಂಡವಿಟ್ಟಂತಾಯಿತು. ಅಮಲ್ದಾರರು ಪಟೇಲರೊಡನೆ, ಇಕೋ ಪದ್ಮರಾಜ, ಅತ್ತ ಹೋಗುವವರನ್ನು ಬಿಟ್ಟಿಗೆ ಹಿಡಿ ಎಂದು ಕಟ್ಟಾಜ್ಞೆ ಮಾಡಿದನು. ಆ ಕಾಲದಲ್ಲಿ ಪಟೇಲನಿಗೆ ಸರಕಾರದಿಂದ ಪೇದೆ ಸಿಕ್ಕುತ್ತಿರಲಿಲ್ಲ. ಪೇದೆಯ ಚಾಕ್ರಿಯನ್ನು ಪಟೇಲನೇ ಮಾಡಬೇಕಿತ್ತು. ಪ್ರತಿಯಾಗಿ ವರ್ಷಕ್ಕೆ ಒಂದು ವರ ಸಂಬಳ ಹೆಚ್ಚು ಸಿಕ್ಕುತ್ತಿತ್ತು. ಪಟೇಲನು ದಾರಿಗನನ್ನು ಮುಂದುವರಿಸಲೀಸದೆ ತಡೆದನು. ದಾರಿಗ, ಇದೇನಯ್ಯ, ನನ್ನನ್ನು ಹೋಗಬಿಡುವುದಿಲ್ಲ. ಪಟೇಲ, ಹೆಚ್ಚು ಮಾತನಾಡಬೇಡ, ಹೇಳಿದ ಹಾಗೆ ಕೇಳಿದ್ರೆ ಸರಿ. ದಾರಿಗ, ಯಾರು ಹೇಳಿದ ಹಾಗೆ ಕೇಳಬೇಕು? ಹಾಗೆ ಕೇಳಲಿಕ್ಕೆ ನಾನು ನಿಮ್ಮ ಅಡಿಗೆ ಭಟ್ಟನೇ. ಪಟೇಲ, ಯಾರಾದರೆ ನಮಗೇನು, ಈಗ ನೀನು ಅಡಿಗೆ ಭಟ್ಟನಾಗಲೇಬೇಕು. ದಾರಿಗ, ನಾನು ಅಡಿಗೆವನಲ್ಲಯ್ಯ, ನಾನು ವೈದ್ಯ, ನಾನು ಮದ್ದು ಕೊಡುವೆ, ಅಡಿಗೆ ಮಾಡಲಾರೆ, ನನ್ನನ್ನು ಬಿಡಿ. ಅಯ್ಯೋ, ನನಗೆ ಶ್ರೀಕಾಂತ ಜಾತ್ರೆಗೆ ಇಂದು ಹೋಗದ ನಿರ್ವಹವಿಲ್ಲ. ಪಟೇಲ, ನಿರ್ವಹವಿಲ್ಲ, ಬಾಯ್ ಮುಚ್ಚು ಕಳ್ಳ ವೈದ್ಯ. ಇಂಥ ವೈದ್ಯ ಸುಮ್ಮನೆ ನನ್ನ ಹಿಂದೆ ಬಂದರೆ ಸರಿ, ಇಲ್ಲ ಅಂದರೆ ಕೈಗೆ ಕೋಳ ಹಾಕಿಸುವೆ. ವೈದ್ಯರು ಸುಮ್ಮನಾದರು. ಗುದ್ದು ಕೊಟ್ಟರೆ ಮದ್ದು ಇಲ್ಲವೆಂದು ಸುಮ್ಮನಾದರು. ಸರಕಾರದ ಹುದ್ದೆದಾರರೊಡನೆ ದಂಡೋಪಾಯ ನಡೆಸಿದರೆ ಪ್ರಯೋಜನವಿಲ್ಲವೆಂದು ತಿಳಿದು ವೈದ್ಯರು ಪಟೇಲನ ಆಜ್ಞೆಗೆ ಒಳಗಾದರು. ವೈದ್ಯರು ಅಮಲ್ದಾರರಿಗೆ ಅಡಿಗೆ ಮಾಡಲು ಒದಗಿಸಿದ ಮನೆ ಉಸಿರೆತ್ತದೆ ನಡೆದರು. ವೈದ್ಯರ ಹೆಸರು ಕೃಷ್ಣ. ಕೃಷ್ಣವೈದ್ಯ ಎಂದೇ ವಾಡಿಕೆಗೆ ಕರೆಯುತ್ತಿದ್ದರು. ಕೃಷ್ಣವೈದ್ಯರು ಸ್ವತಃ ಆಯುರ್ವೇದವನ್ನು ಓದಿರಲಿಲ್ಲ. ಇವನ ಮುತ್ತಜ್ಜನು ಮಾತ್ರ ಹಾವಿನ ವಿಷಕ್ಕೆ ಔಷಧ ಬಲ್ಲವನೆಂದು ಖ್ಯಾತಿಗೊಂಡಿದ್ದನು. ಅದು ಕಾರಣದಿಂದಲೇ ಜನಗಳಿಗೆ ಕೃಷ್ಣವೈದ್ಯರ ಮೇಲೆ ಸ್ವಲ್ಪ ಅಭಿಮಾನವಿದ್ದಿತ್ತು. ಅದಲ್ಲದೆ ಕೃಷ್ಣವೈದ್ಯರು ಬಾಲ್ಯದಲ್ಲಿ ಕಮಲಪುರದ ಅನಂತ ವೈದ್ಯರ ಕಾಲಬುಡದಲ್ಲಿ ಕೆಲವು ಕಾಲ ಶಿಕ್ಷಣವನ್ನು ಹೊಂದಿದ್ದರು. ವೈದ್ಯಶಾಸ್ತ್ರವನ್ನು ಕಲಿಯುವ ಮೊದಲು ಸೂಪಶಾಸ್ತ್ರದ ಅನುಭವವು ಅಗತ್ಯವೆಂದು ಗುರುಗಳು ಹೇಳಿದ್ದರಿಂದ
ಕೃಷ್ಣವೈದ್ಯರು ಸುಮಾರು 5 ವರ್ಷಗಳವರೆಗೆ ಅನಂತ ವೈದ್ಯರ ಮನೆಯಲ್ಲಿ ಸ್ವಯಂ ಪಾಕ ವಿಧಿವಿಧಾನಗಳನ್ನು ಕಲಿಯಬೇಕಾಯಿತು. ಅಷ್ಟು ಶೀಘ್ರ ಕಾಲದಲ್ಲಿ ವೈದ್ಯರು ಸೂಪಶಾಸ್ತ್ರವನ್ನು ವೈದ್ಯಶಾಸ್ತ್ರವನ್ನು ಕರತಲಾಮಲಕವಾಗಿ ಮಾಡಿದರು. ಪ್ರಕೃತದಲ್ಲಿ ವೈದ್ಯರು ಅನೇಕರಿಗೆ ಪ್ರಯೋಜನಕ್ಕೆ ಬೀಳುತ್ತಿದ್ದರು. ಮದುವೆಯಾಗದವರು, ಗಂಡ ಸತ್ತವರು, ಧನಿಕರು, ಮಠಾಧೀಶರು ಮೊದಲಾದವರಲ್ಲಿ ಕೆಲವರ ಆಶ್ರಯದಿಂದ ವೈದ್ಯರ ಉದರ ನಿರ್ವಾಹವು ನಡೆಯುತ್ತಲಿತ್ತು. ಕ್ಷೇತ್ರದ ಲಿಂಗರಾಜ ಹೆಗ್ಡೆಯವರು ಕೃಷ್ಣ ವೈದ್ಯರನ್ನ ಚಿರಕಾಲ ತನ್ನ ಬಳಿಯಲ್ಲಿರಿಸಿದ್ದರು. ಹೆಗ್ಡೆಯವರಿಗೆ ಗುಣಾಂಶ ಸಿಕ್ಕಿತೋ ಇಲ್ಲವೋ ನಾವು ಅರಿಯೆವು. ಇನ್ನು ತನಗೆ ವೈದ್ಯರ ಹಂಗೇನು ಎನ್ನುತ್ತಿದ್ದರು ಹೆಗ್ಡೆಯವರು. ಸಾಧಾರಣ ಜನಗಳ ಅನುಭವಕ್ಕೆ ನೋಡ ಸಿಕ್ಕದ ರೋಗಗಳಿಗೆ ಕೃಷ್ಣ ವೈದ್ಯರು ಚಿಕಿತ್ಸೆಯನ್ನು ಮಾಡಬಲ್ಲರೆಂದು ಸಮಾಚಾರವಿದ್ದು, ಶ್ರೀಕಾಂತ ದೇವಸ್ಥಾನದ ಪಾರುಪತ್ಯಗಾರರು ಇವರನ್ನ ಬರಮಾಡಿದ್ದರು. ಇವರ ಅಭಿಪ್ರಾಯದಲ್ಲಿ ಪ್ರಕೃತಿಯು ಪಿತ್ತ ವಾತ ಕಫ ಎಂಬ ತ್ರಿಗುಣಾತ್ಮಕವಾಗಿರಲಿಲ್ಲ, ಎಲ್ಲವೂ ಮೇಹಮಯವಾಗಿರುವುದು. ಈ ಮೇಹವೇ ಪೂರ್ವದಲ್ಲಿ ಮೋಹವಾಗಿತ್ತು. ಬ್ರಹ್ಮಾಂಡ ಸೃಷ್ಟಿಯಲ್ಲಿ ಮೋಹವೇ ಮುಖ್ಯ ಹೇತುವಾದ್ದರಿಂದ ಮಾನವನ ಪ್ರಕೃತಿಯಲ್ಲಿ ಮೇಹವೇ ಸರ್ವ ರೋಗಗಳಿಗೂ ಮೂಲ ಕಾರಣವಾಯಿತು. ಕೃಷ್ಣವೈದ್ಯರನ್ನ ಬಲತ್ಕಾರದಿಂದ ಅಡಿಗೆ ಮಾಡುವುದಕ್ಕೆ ಹಿಡಿದುದು ನಮ್ಮ ತಪ್ಪಾಗಬಹುದು ಎಂದು ಹೆಡ್ ಮುನಿಷಿ ವೈಕಂಠವಾಸಾಚಾರ್ಯರು ಅಮಲ್ದಾರರೊಡನೆ ಚರ್ಚಿಸಿದರು. ಅದು ತಪ್ಪಲ್ಲವೆಂದು ಅಮಲ್ದಾರರು ಆಧಾರ ಕೊಟ್ಟು ಹೇಳಿದರು. ವಿರಾಟರಾಯನು ಭೀಮಸೇನನ್ನು ಅಡಿಗೆ ನಿಲ್ಲಿಸಲಿಲ್ಲವೇ? ನಳಚಕ್ರವರ್ತಿ ಸ್ವಯಂ ಪಾಕ ಮಾಡಲಿಲ್ಲವೇ? ಶ್ರೀಕೃಷ್ಣದೇವರು ಮೋಹಿನ ರೂಪದಿಂದ ದೇವಾಸುರರಿಗೆ ಅಮೃತವನ್ನು ಬಡಿಸಲಿಲ್ಲವೇ ಎಂದು ಅಮಲ್ದಾರರು ತಮ್ಮ ಪೀನಲ್ ಕೋಡ್ನಿಂದ ಆಧಾರಗಳನ್ನು ಕೊಟ್ಟು ತಮ್ಮ ಕಾರ್ಯವನ್ನು ಭದ್ರಪಡಿಸಿದರು. ಇತ್ತ ಕೃಷ್ಣವೈದ್ಯರು ಉಪಾಯವಿಲ್ಲದೆ ಅಡಿಗೆ ಮಾಡತೊಡಗಿದರು. ಜಾತ್ರೆಗೆ ಹೋಗಿ ಪಾತ್ರೆ ಎತ್ತಬೇಕಾಯಿತು. ಹೇಗೋ ಹೊತ್ತು ಮುಳುಗುವುದರೊಳಗೆ ಅಡಿಗೆ ಸಿದ್ಧವಾಗದೆ ಹೋಗಲಿಲ್ಲ. ಅಮಲ್ದಾರರು ಸ್ನಾನ ಮಾಡಿ ಊಟಕ್ಕೆ ಕೂತುಕೊಳ್ಳುವುದಕ್ಕೆ ಬಂದರು. ಊಟಕ್ಕೆ ಬರುವ ಮೊದಲು ಉಲ್ಲಾಸದಿಂದ ಮಡದಿತ ಚೆಲುವಾಗಿ ಅಡಿಗೆ ಮಾಡುವವಳು ಎಂದು ನಿತ್ಯವೂ ದಾಸ ಪದದ ಸೊಲ್ಲು ಹಾಡುವ ಅಭ್ಯಾಸ. ಅದರಂತೆ ಈ ಹೊತ್ತು ಅದನ್ನೇ ಹಾಡಿದರು. ಒಡನೆ ಅಡಿಗೆಯವನ ಮುಖವನ್ನು ನೋಡಿ ತನ್ನ ಹಾಡು ಈ ಹೊತ್ತು ಅನುಚಿತವಾಯಿತೆಂದು ವ್ಯಸನರಾದರು. 2 ದಿನಗಳು ನಿಲ್ಲದೆಯೇ ಕಳೆದವು. ವಲ್ಲಭಾಚಾರ್ಯರ ಜಮಾಬಂದಿಯ ಕೆಲಸವೇನೂ ಮುಗಿಯಲಿಲ್ಲ. ಪಟೇಲ ಪದ್ಮರಾಜನಿಗೆ ಮತ್ತೊಬ್ಬ ಅಡಿಗೆಯವನು ಇನ್ನೂ ಸಿಕ್ಕಲಿಲ್ಲ. ಅದು ಕಾರಣದಿಂದ ಹುದ್ದೆದಾರರು ಇದ್ದಷ್ಟು ದಿನ ವೈದ್ಯರು ಒಲೆಯ ಬಳಿ ಹೆಂಗಸಿನಂತೆ ಪೇಯಬೇಕಾಯಿತು. 3ನೇ ದಿನ ಮಧ್ಯಾಹ್ನದಲ್ಲಿ ಕೃಷ್ಣ ವೈದ್ಯರು ಯಾವುದನ್ನೋ ನೆನೆಸುತ್ತಾ ಕುಳಿತಿದ್ದರು. ಅಮಲ್ದಾರರ ಮನೆಯ ಇನ್ನೊಂದು ಕೊಠಡಿಯಲ್ಲಿ ಇದ್ದರು. ವೈದ್ಯರು ತುಟಿಯೊಳಗೆ ನಗುತ್ತಿದ್ದರು. ಬಲೆಯನ್ನ ಬೀಸಿ ಮೀನನ್ನು ಎದುರು ನೋಡುತ್ತಿದ್ದ ಅಂಬಿಗನ ಮೋರೆಯಲ್ಲಿ ತೋರುವ ನಗುವು ವೈದ್ಯರ ಮುಖದಲ್ಲಿ ಮೊನೆಯೂರಿತ್ತು. ವೈದ್ಯರು ಏನೋ ಉಪಾಯವನ್ನು ಕಂಡುಹಿಡಿದು ಜಾತ್ರೆಗೆ ತೆರಳಬೇಕೆಂದು ಉಕ್ಕುತ್ತಿದ್ದರು. ಹಾಗೆಯವನು ವೈದ್ಯನೊಡನೆ ಮದ್ದು ಕೇಳಲು ಬಂದರೆ ವೈದ್ಯನು ಮನಸ್ಸಿನಲ್ಲಿ ಯಾವ ಪ್ರಕಾರ ಉಲ್ಲಾಸಗೊಳ್ಳುವನೋ ಆ ಪ್ರಕಾರದಲ್ಲಿ ಕೃಷ್ಣ ವೈದ್ಯರು ಮನಸ್ಸಿನಲ್ಲಿ ಉಕ್ಕುತ್ತಿದ್ದರು. ಅಷ್ಟರಲ್ಲಿ ಯಾರೋ ಒಬ್ಬನು ಬಂದು ಎಲ ಬಾ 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 ಹೇಳೇಳು ಎಂದು ಗಾಬರಿಗೊಳ್ಳುವಂತೆ ಹೇಳಿದನು. ಕೃಷ್ಣ ವೈದ್ಯರು ಸಾವಧಾನ ಚಿತ್ತರಾಗಿ ಏನು ಸಂಗತಿ, ಅವಸರ ಮಾಡ್ತೀಯಾಕೆ ಎಂದು ಪ್ರಶ್ನೆ ಮಾಡಿದರು. ಬಂದವ, ಅಯ್ಯೋ ಬೇಗ ಹೇಳು ಅಮಲ್ದಾರರು, ಅಯ್ಯೋ ಅಮಲ್ದಾರರು. ವೈದ್ಯ, ಏನು ಸತ್ತರೆ? ಬಂದವ, ಪ್ರಾಣಾಂಶಿಕ ನೀನು ಬಾರದೇ ಆಗದು. ವೈದ್ಯರು ಸ್ವಲ್ಪ ಅಸಮಾಧಾನಗೊಂಡು, ನಾನು ಕಾಯಂ ಅಡಿಗೆ ಬಟ್ಟನಲ್ಲ, ನಾನು ಹೆಣ ಹೊರಲಾರ ಎಂದು ಹೇಳಿಬಿಟ್ಟರು. ಬಂದವ, ಏನು ಹೊರಟುವೆ ನೀನು? ಅಮಲ್ದಾರರು ನಿನ್ನನ್ನು ಕರಕೊಂಡು ಬರಬೇಕೆಂದು ಹೇಳಿದ್ದಾರೆ, ಬಾ ಬಾ. ಬಂದವನ ಆಶಯ ಪ್ರಕಾರ ಕೃಷ್ಣ ವೈದ್ಯರು ಕೊಠಡಿಗೆ ಹೋದರು. ವಲ್ಲಭಾಚಾರ್ಯರು ನೆಲದ ಮೇಲೆ ಹೊರಳಾಡುತ್ತಿದ್ದರು. ಮೋರೆಯು ನೋವಿನಿಂದ ತಿರುಪಿದಂತಿತ್ತು. ಅಮಲ್ದಾರರು ವೈದ್ಯರನ್ನು ನೋಡಿ, ಅಯ್ಯೋ ಸತ್ತೆ, ಏ ದೇವ್ರೇ ಸತ್ತೆ ಎಂದು ಕೋಳಾಡುತ್ತಿದ್ದರು. ವೈದ್ಯರು, ರಾಯರೇ ಏನು ಬೇಕು, ಬೆಳಗಿನ ಕೇಶಾರನ್ನ ಇಷ್ಟು ತರಲೆ ಎಂದು ಕೈ ಮುಗಿದು ವಿನ್ನವಿಸಿದರು. ಅಮಲ್ದಾರರು, ಕೇಶಾರನ್ನ ಸುಡು, ನನಗೆ ಒಂದು ಔಷಧ ಕೊಡು ಮಹಾರಾಯ ಎಂದು ಹೇಳುತ್ತಾ, ಹೊಟ್ಟೆ ನೋವು, ಅಯ್ಯೋಯ್ಯೋ ಉದರ ಶೂಲೆ, ಏನು ತಾಳಲಾರ ಎಂದು ತನ್ನ ಅವಸ್ಥೆಯನ್ನ ಒಪ್ಪಿಸಿದರು. ವೈದ್ಯ, ನಾನು ವೈದ್ಯನಲ್ಲ ಮಹಾಸಾವಿ, ನಾನು ಅಡಿಗೆಯವ, ಕಾವಂದಿರಿಗೆ ವೀಧ್ಯವಾಗಿದೆ. ಅಮಲ್ದಾರರು ಹೊರಳುತ್ತಾ ತೆವಳುತ್ತಾ, ನೀನು ಮದ್ದುಕೊಳ್ಳೋದಿಲ್ಲವಾದ್ರೆ ಈಗ ಕೋಳ ಹಾಕಿಸುವೆ. ವೈದ್ಯರು ತಲೆಯಲ್ಲಾಡಿಸಿದರು. ನನ್ನನ್ನು ಅಡಿಗೆಯವನೆಂದು ಇಲ್ಲಿ ಹಿಡಿದಿರುವರು ಎಂದು ಮೆಲ್ಲನೆ ಹೇಳಿದರು. ಅಯ್ಯಯ್ಯೋ ನಾನು ಸಾಯ್ತೇನೆ, ಏನಾದರೂ ಮದ್ದು ಕೊಡು, ಔಷಧ ಕೊಡು ಎಂದು ಅಮಲ್ದಾರರು ಹೊರಳಾಡಿದರು. ವೈದ್ಯ, ನನ್ನ ಬಳಿ ಒಂದು ಮದ್ದುಂಟು, ಖರ್ಚು ಹೆಚ್ಚು ಬೀಳುತ್ತೆ, ಹಣ ಕೊಡದೆ ಮಾತ್ರ ಸಿಕ್ಕಲಾರದು. ಅಮಲ್ದಾರ, ಇಕೋ 25 ರೂಪಾಯಿ ಕೊಡುತ್ತೇನೆ, ಬೇಗ ಮದ್ದು ಕೊಡು. ಅಯ್ಯಯ್ಯೋ ಓ ವೈಕುಂಠವಾಸ, ವೈಕುಂಠವಾಸ. ಕೃಷ್ಣ ವೈದ್ಯರು ಸಮೀಪಕ್ಕೆ ಬಂದು, ಮದ್ದು ಪ್ರಾರಂಭಿಸುವ ವೇಳೆಯಲ್ಲಿ ರೋಗಿಗಳು ವೈಕುಂಠವಾಸದ ನೆನಪನ್ನು ಮಾಡಬಾರದು ಎಂದು ಮೆಲ್ಲನೆ ಸೂಚಿಸಿದರು. ಅಮಲ್ದಾರರು ವೈಕುಂಠವಾಸಾಚಾರ್ಯರನ್ನು ಕೂಗಿ ಕರೆದಿದ್ದರು. ವ್ಯಾಸಾಚಾರ್ಯರು ಸಮೀಪದಲ್ಲಿ ಇದ್ದಿರಲಿಲ್ಲ. ವೈದ್ಯರು, ರಾಯರೇ ನನ್ನ ಔಷಧ ಕಹಿ ಎಂದು ಬೇಸರ ಮಾಡಬಾರ್ದು, ಈಗ ಒಂದು ಮಾತ್ರೆ ಕೊಟ್ಟು ನಾಳೆ
ಬೇಗನೆ ಶ್ರೀಕಾಂತ ಜಾತ್ರೆಗೆ ಹೋಗುವ ಹಾಗೆ ಮಾಡುವೆ ಬಲ್ರು. ಅಮಲಾರರಿಗೆ ಈ ಮಾತು ತಾನೇ ರುಚಿಸಲಿಲ್ಲ. ವೈದ್ಯರು ತಮ್ಮ ಕಂತೆಯೊಳಗಿಂದ ಔಷಧವನ್ನು ತೆಗೆದು ರೋಗಿಯ ನಾಡಿಯನ್ನು ಹಿಡಿದು ಈ ರೋಗವು ಮಹೋದರ ಶೂಲೆ ಎಂದರು. ಅಮಲ್ದಾರು ನಿರಾಶೆಯಿಂದ ಮಹೋದರವು ಇದರಲ್ಲಿ ಜನಗಳು ಬದುಕುತ್ತಾರೋ ಎಂದು ಕೇಳಿದರು. ವೈದ್ಯ, ಅಪಾಯ ಉಂಟು, 1% ಬದುಕುತ್ತಾರೆ, ಇದು ಮಹೋದರವೇ. ಅಮಲ್ದಾರ, ವೈದ್ಯರೇ ಇದು ಯಾವುದರಿಂದ ಉಂಟಾಯಿತು? ವೈದ್ಯ, ಕಾಯಿ ಕಿಚಡಿ ತಿಂದರೆ ಉಂಟಾಗುತ್ತೆ, ದುಡ್ಡು ತಿಂದರೆ ಜೀರ್ಣಕ್ಕೆ ಬಾರದೆ ಉಂಟಾಗುತ್ತೆ ಎಂದು ತನ್ನೊಳಗೇನೆ ಹೇಳಿದರು. ಅಮಲ್ದಾರರು ಈ ವಿಧವಾಗಿ ಅವಸ್ಥೆ ಪಡುತ್ತಿರುವಾಗ ಪಟೇಲನು ಬಂದು, ಬೇಗ ಬನ್ನಿ, ಏಳಿ ಏಳಿ, ವೈಕುಂಠ ವ್ಯಾಸಾಚಾರ್ಯರಿಗೆ ಕಾಯಿಲೆ, ಪ್ರಾಣಾಂತಿಕ ಕಾಯಿಲೆ ಎಂದು ಅವಸರಗೊಂಡನು. ಕೃಷ್ಣ ವೈದ್ಯರು ವ್ಯಾಸಾಚಾರ್ಯರ ಹತ್ತಿರಕ್ಕೆ ಬಂದು, ಏನಯ್ಯ ನಮಗೆ ಯಾಕೆ ತೊಂದರೆ ಕೊಡುತ್ತೀರಿ ಎಂದರು. ವ್ಯಾಸಾಚಾರ್ಯರು ಚಾಪೆ ಮೇಲೆ ಹೊರಳಾಡುತ್ತಿದ್ದರು. ಅವರು ವೈದ್ಯರನ್ನು ನೋಡಿ, ಒಂದಿಷ್ಟು ಮದ್ದು ಕೊಡಿ, ಸಾಯ್ತೇನೆ ಎಂದರು. ವೈದ್ಯ, ಹಾಗಾದರೆ ಔಷಧ ಯಾಕೆ? ಕೆಡುವ ಕಾಲಕ್ಕೆ ಬುದ್ಧಿ ಬಂತಲ್ಲವೇ, ಮರಣ ಕಾಲಕ್ಕೆ ಮದ್ದು ಇಲ್ಲ ಎಂದು ಗೊತ್ತಿಲ್ಲವೇ? ವ್ಯಾಸಾಚಾರ್ಯ ಅಕಟಕಟ, ನಿಮ್ಮ ಮಾತು ಬೇಡ, ಒಂದು ಔಷಧ ಕುಡಿ. ವೈದ್ಯ, ಇದ್ದದ್ದು ಹೋಯಿತು, ಮದ್ದಿನ ಗುಣ ಎಂದಾದಿತು, ನಿಮಗೆ ಮಗ್ಗೆ ಬರುವುದಿಲ್ಲವೇ? ವ್ಯಾಸಾಚಾರ್ಯ, ಇಲ್ಲಪ್ಪ ಇಲ್ಲ. ವೈದ್ಯ, ಮಗ್ಗೆ ಬಾರದವನಿಗೆ ನುಗ್ಗೆಕಾಯಿ ಮದ್ದೆ ಎಂಬ ಗಾದೆಯುಂಟು. ನುಗ್ಗೆಕಾಯಿ ಆಗೋದಿಲ್ಲ, ನಿಮ್ಮ ನಾಡಿ ನೋಡ್ತೇನೆ, ನಾಡಿ ನೋಡದೆ ಮದ್ದು ಕೊಟ್ಟರೆ ಕಾಡು ರೋಗವು ಬರೋದೆಂದು ಗಾದೆ ಇದೆ. ವ್ಯಾಸಾಚಾರ್ಯ, ನಿಮ್ಮ ಗಾದೆ ಸಾಕು ಮಾಡಿ. ವೈದ್ಯರು ಮದ್ದು ಕೊಟ್ಟರೆ ಎದ್ದು ನಿಲ್ಲಬೇಕು ಎಂದು ಹೇಳಿ ಕಂತೆಯಿಂದ ಔಷಧ ಕೊಟ್ಟರು. 2 ದಿನಗಳವರೆಗೆ ಅಮಲ್ದಾರರು ವ್ಯಾಸಾಚಾರ್ಯರು ಕಾಯಿಲೆಯಿಂದ ಬಹಳ ಬೇಸತ್ತರು. ವೈದ್ಯರ ಕಹಿಮದ್ದಿನಿಂದಲೋ ಗಂಜಿ ನೀರಿನಿಂದಲೋ ಇಬ್ಬರ ನಾಲಿಗೆ ರುಚಿ ಕೆಟ್ಟು ಹೋಯಿತು. ನಡೆನುಡುವೆಯ ವೈದ್ಯರು ಇಬ್ಬರ ಹಾಸಿಗೆಯ ಬಳಿ ಬಂದು ಜನಗಳನ್ನು ಬಿಟ್ಟಿಗೆ ಹಿಡಿದರೆ ಉಂಟಾಗುವ ಫಲವನ್ನು ಕುರಿತು ಸಣ್ಣ ಕಥೆಗಳನ್ನು ಹೇಳಿ ಉಲ್ಲಾಸಗೊಳ್ಳುತ್ತಿದ್ದರು. 4ನೇ ದಿನ ಇಬ್ಬರು ಪೂರ್ಣ ಗುಣ ಹೊಂದಿದರು. ಕೃಷ್ಣ ವೈದ್ಯರು ಇಬ್ಬರ ಅಪ್ಪಣೆಯನ್ನು ಹೊಂದಿ ಶ್ರೀಕಾಂತ ಜಾತ್ರೆಗೆ ಹೊರಟರು. ಹಾದಿಯಲ್ಲಿ ಪಟೇಲ ಪದ್ಮರಾಜನು ಅವರ ಬಳಿಗೆ ಬಂದು, ಹುದ್ದೆದಾರರಿಗೆ ಈ ಅವಸ್ಥೆ ಆಗಲಿಕ್ಕೆ ಕಾರಣವೇನು ಎಂದು ಕೇಳಿದರು. ವೈದ್ಯ, ಔಷಧಕಾರರನ್ನು ಅಡಿಗೆಗೆ ಹಿಡಿದಿದ್ದರಿಂದ. ಪಟೇಲ, ಅದು ಹೇಗೆ? ವೈದ್ಯ, ನನಗೆ ಅಡಿಗೆಯ ಅನುಭವ ಅಷ್ಟಿಲ್ಲ, ಹಿಂಗಿನ ಒಗ್ಗರಣೆ ಹಾಕಲಿಕ್ಕೆ ಮರೆತು ಮಣಿಮಂತ ಚೂರ್ಣವನ್ನು ಬೆರೆಸಿಬಿಟ್ಟೆ, ಹೀಗೆಂದು ಹೇಳಿ ಕೃಷ್ಣ ವೈದ್ಯರು ಶ್ರೀಕಾಂತ ಜಾತ್ರೆಯ ಹಾದಿ ಹಿಡಿದರು.